Hi friends, welcome to Netra Kairuchi channel. Netra Kairuchi channel ke swagatam. Ivat naavu medulu fry heg madodu anta nodkolona. Tale mamsa tandaga medulu irutte adanna ee reethi fry madkondre tumba chenagirutte. Illi 3 medulu agavashtu sikkide. Idakke swalpa arshana pudi hakki chenagi kalisi side ge ettidana. Smell barade irli anta. One bandlige 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ತಾ ಇದೀನಿ ಇಲ್ಲಿ ಒಂದು ಚಿಕ್ಕ ಬಾಣಲಿಗೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಟಿರುವಂತ 2 ಈರುಳ್ಳಿ ಹಾಕ್ತಾ ಇದೀನಿ ಇದನ್ನ ಮಧ್ಯಮ ಉರಿನಲ್ಲಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಆಗ್ತಾ ಇದೆ ನಿಧಾನಕ್ಕೆ ಫ್ರೈ ಆಗಲಿ ಇದಕ್ಕೆ ನಾನು ಒಂದು 5 ಮೊಟ್ಟೆನ ಒಡೆದು ಸೇರಿಸ್ತಾ ಇದೀನಿ ಮೊಟ್ಟೆ ಹಾಕ್ತೇನೋ ಮಾಡಬಹುದು ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದಾಗ ಮೆದುಳು ತುಂಬಾ ಸ್ವಲ್ಪ ಇರೋದ್ರಿಂದ ಅದು ಬೆಂದ್ರೆ ಮತ್ತೆ ಇನ್ನ ಸ್ವಲ್ಪ ಆಗಿಬಿಡುತ್ತೆ ಅದಕ್ಕೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದಾಗ ನಾವು ಇಲ್ಲಿ ಮೊಟ್ಟೆನ ಆಡ್ ಮಾಡ್ಕೋಬಹುದು ಇದು ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಮೊಟ್ಟೆ ಎಲ್ಲ ಈರುಳ್ಳಿ ಜೊತೆ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ತಿರುಗಿಸ್ತಾರಣ ತಳ ಇಟ್ಕೊಳ್ಳುತ್ತೆ ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ ತಳ ಹಿಡಿದೇ ಇರೋ ರೀತಿ ಅವಾಗವಾಗ ತಿರುಗಿಸ್ಕೊತಾರಣ ಇದಾದಮೇಲೆ ಮೆದುಳು ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ ಸಾಫ್ಟಾಗಿರೋದ್ರಿಂದ ಅದು ಹಾಗೆ ಬೇಯುತ್ತೆ ಸಪ್ರೇಟ್ ಏನು ಬೇಯಿಸ್ಕೊಳ್ಳೋದು ಬೇಡ ಹೀಗೆ ಒಗ್ಗರಣೆಯಲ್ಲೇ ಬೇಯುತ್ತೆ ಇದು ಕೂಡ ತಳ ಹತ್ತದೇ ಇರೋ ರೀತಿ ಕೈ ಆಡಿಸ್ತಾರಣ ಮೊಟ್ಟೆ ಮತ್ತು ಮೆದುಳು ಎರಡೂ ಚೆನ್ನಾಗಿ ಮಿಕ್ಸ್ ಆಗಿ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅದ್ರ ವಾಸನೆ ಎಲ್ಲ ಹೋಗೋವರೆಗೂ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ ನೋಡಿಕೊಂಡು ಸೇರಿಸ್ಕೊಳ್ಳೋಣ ಉಪ್ಪು ಎಲ್ಲದಕ್ಕೂ ಹೊಂದ್ಕೊಳ್ಳೋವರೆಗೂ ಫ್ರೈ ಮಾಡೋಣ ಇದಕ್ಕೆ ಖಾರಕ್ಕೆ ನಾನು ಪೆಪ್ಪರ್ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ ನಿಮಗೆ ರುಚಿಗೆ ತಕ್ಕಷ್ಟು ಸೇರಿಸ್ಕೋಬೋದು ಬೇಕು ಅಂದರೆ ಸ್ವಲ್ಪ ಚಿಲ್ಲಿ ಪೌಡರ್ನು ಆ್ಯಡ್ ಮಾಡ್ಕೋಬೋದು ನಾನಿಲ್ಲಿ ಕೇವಲ ಪೆಪ್ಪರ್ ಪೌಡರ್ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ ಪೆಪ್ಪರ್ ಪೌಡರ್ ಎಲ್ಲ ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈಗ ಮೆದುಳು ಫ್ರೈ ರೆಡಿಯಾಗುತ್ತೆ ಇದು ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ತಲೆ ಮಾಂಸ ತಂದಾಗ ಮೆದುಳು ಸಪ್ರೇಟ್ ಮಾಡಬೇಕು ಅಂದರೆ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಒಂದು ಸಾರಿ ಮಾಡಿ ನೋಡಿ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು